ಹೋಗಲು 5 ವರ್ಷ ಮುಸಲ್ಮಾನ್ ಜನಾಂಗನ ನೆಮ್ಮದಿಯಾಗಿರೋ ಕೆಲಸ ನಾನು ಮಾಡೇ ಮಾಡ್ತೀನಿ ಅಂತ ಹೇಳಿ ಇವತ್ತು ಸವಾಲನ್ನ ಸ್ವೀಕಾರ ಮಾಡಿದ್ದಾರೆ ನಮ್ಮ ಇಬ್ರಾಹಿಂ ಸರ್. ಹಾಗಾಗಿ ನಮ್ಗೆ ನಂಬಿಕೆ ಇದೆ, ಮುಸಲ್ಮಾನ್ ಜನಾಂಗ ಇವತ್ತು ನಮ್ಮ ಜೊತೆ ಇದ್ದಾರೆ. ಅವತ್ತೊಂದ್ ದಿವಸ ಹಾಸನಲ್ಲಿ ಬರ್ತಾರೋ ಇರೋಪ್ಪ ಬರ್ತಾರೋ ಇರೋಪ್ಪ ಅಂತ ಇಫ್ತಿಯಾರ್ ಕೂಟಕ್ಕೆ ಅವತ್ತು ಮುಸಲ್ಮಾನ್ ಬಾಂಧವರಿಗೆ ನಾನೇ ಕರೆ ಮಾಡಿದೆ. ಸ್ವಂತ ಇಲ್ಲಿರೋ ಬಹಳ ಜನ ಬಂದಿದ್ರು, ಅಣ್ಣರು ಬಂದಿದ್ರು, ನಾನೇ ಎಲ್ಲ ಗುರುಗಳಿಗೆ ಫೋನ್ ಮಾಡಿ ನೀವು ಬರಲೇಬೇಕು, ನಮ್ಮನ್ನು ಆಶೀರ್ವಾದ ಮಾಡಬೇಕು ಅಂತ ಹೇಳಿದಂತ ಸಂದರ್ಭದಲ್ಲಿ ಅವತ್ತೊಂದ್ ದಿವಸ ಇಬ್ರಾಹಿಂ ಅವರು ಕೂಡ ನಂಬಕ್ಕಾಗದೆ ಇರೋಂತ ರೀತಿಯಲ್ಲಿ ಅವತ್ತು 25,000 ಜನಕ್ಕೂ ಹೆಚ್ಚು ಅವತ್ತು ಇಫ್ತಿಯಾರ್ ಕೂಟಕ್ಕೆ ನಮ್ಮ ಜೊತೆ ಕೈ ಜೋಡಿಸಿ ನಮ್ಮನ್ನು ಆಶೀರ್ವಾದ ಮಾಡಿ ನಮ್ಮೆಲ್ಲರೂ ಒಟ್ಟಿಗೆ ಪ್ರೀತಿಯಿಂದ ಊಟ ಮಾಡುವಂತ ದೃಶ್ಯನ ಕಂಡಿ ದೇವೇಗೌಡರು ಮತ್ತು ಇಬ್ರಾಹಿಂ ಅವರು ಕಂಡಿರಾಕೊಂಡಿದ್ದಾರೆ. ಅಷ್ಟು ಸಂತೋಷ ಪಟ್ಟರು. ಇವತ್ತು ಯಾವಾಗಲೂ ಹೇಳ್ತಾ ಇರ್ತಾರೆ ದೇವೇಗೌಡರು ಯಾವತ್ತೂ ಕೂಡ ಒಂದ್ಸರಿ ಪದನೇ ಹೇಳ್ಬಿಟ್ಟಿದ್ರು, ನಂಗೆ ಮುಂದಿನ ಜನ್ಮ ಏನಾದ್ರು ಮತ್ತೆ ಮನುಷ್ಯನ ಜಾತಿ ಹುಟ್ಟದೇ ಆಗದಾದ್ರೆ ಅದು ಮುಸಲ್ಮಾನ್ ಜನಾಂಗ ಹುಟ್ಟಬೇಕು ಅನ್ನೋದು ಒಂದು ಆಸೆ ಇದೆ ಅಂತ ದೇವೇಗೌಡರು ಹೇಳಿದ್ರು. ಅದಕ್ಕೆ ಬಹಳಷ್ಟು ಟೀಕೆ ಮಾಡಿದ್ರು, ಆದ್ರೆ ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ. ದೇವೇಗೌಡರು ಒಂದು ಆಸೆ ಇದೆ, ಖಂಡಿತ ಅವರು ಅಲ್ಲ ಅನ್ನೋ ಒಂದು ಭಗವಂತ ಏನಾದ್ರು ನಿಜವಾಗ್ಲೂ ಆಶೀರ್ವಾದ ಮಾಡಿದ್ರೆ ಖಂಡಿತ ಅವರು ಮುಂದಿನ ಜನ್ಮದಲ್ಲಿ ಖಂಡಿತ ಅವರು ಅವರು ಮುಸಲ್ಮಾನ ಜನಾಂಗದಲ್ಲಿ ಹುಟ್ಟುವಂತ ಕೆಲಸ ಆಗಿದೆ. ಇವತ್ತು ಹೆಚ್ಚಾಗಿ ರಾಜಕೀಯ ಮಾತಾಡೋದು ಬೇಡ, ಇನ್ನ ಒಂದು ವೇದಿಕೆ ಬರುತ್ತೆ, ನಾವೆಲ್ಲ ಕೂತು ಮಾತಾಡುವಂತ ಸಂದರ್ಭ ಬರುತ್ತೆ. ಇವತ್ತು 18 ಜನ ಯುವಕರುಗಳು ಇವತ್ತು ಮದುವೆ ಆಗುವಂತ ಒಂದು ಕಾರ್ಯಕ್ರಮನ ಸಾಮೂಹಿಕ ಕಾರ್ಯಕ್ರಮನ ಇವತ್ತು ಮಾಡ್ತಿದ್ದಾರೆ. ಅದರಲ್ಲಿ ಹಜರತ್ ಕುತುಬ್ ಅನ್ನೋ ಕಮಿಟಿ ಇವತ್ತು ಬಹಳಷ್ಟು ವರ್ಷಗಳಿಂದ ಈ ಒಂದು ಸಭೆಗಳನ್ನ ಮಾಡ್ಕೊಂಡು ಬರ್ತಿದ್ದಾರೆ, ಇಂಥ ಕಾರ್ಯಕ್ರಮನ ಮಾಡ್ಕೊಂಡು ಬರ್ತಿದ್ದಾರೆ. ಬಹಳ ಅಚ್ಚುಕಟ್ಟಾಗಿ ಇವತ್ತು ಅವ್ರು ಹೇಳ್ತಾ ಇದ್ರು, ಸರ್ ಯಾರು ತೀರಾ ಒಂದು ಶೋಷಿತ ವರ್ಗಕ್ಕೆ ಸೇರಿಕೊಂಡಿರ್ತಾರೆ ಅಂತವ್ರನ್ನ ಕರ್ಕೊಂಡ್ಬಂದು ನಾವು ಆರ್ಥಿಕ ಪರಿಸ್ಥಿತಿ ಕಷ್ಟ ಇರ್ತಾರೆ ಅಂತವ್ರನ್ನ ಕರ್ಕೊಂಡ್ಬಂದು ನಾವು ಗುರುಗಳಿಂದ ಆಶೀರ್ವಾದ ಮಾಡಿ ಅವ್ರೆಲ್ಲರಿಗೂ ದೇವರು ಅನ್ನ ಒಳ್ಳೇದು ಮಾಡಲಿ ಅನ್ನೋ ಒಂದು ಭಾವನೆಯಲ್ಲಿ ಇವತ್ತು ನಾವು ಅವರಿಗೆ ಒಂದು ಜೀವನ ರೂಪಿಸುವಂತ ಕೆಲಸ ಮಾಡ್ತಾ ಇದೀವಿ ಸರ್. ಆಗ ಹೇಳ್ತಾ ಇದ್ದೆ ಪ್ರತಿ ವರ್ಷ 30ಕ್ಕೂ ಹೆಚ್ಚು ಮದುವೆಗಳನ್ನ ಮಾಡ್ತಾರೆ, ಈ ವರ್ಷ 18 ಮದುವೆಗಳನ್ನ ಮಾಡಿದ್ದಾರೆ. ಲಾಸ್ಟ್ ಟೈಮ್ ಕೋವಿಡ್ ಇದ್ದಿಂದ ಒಂದ್ ಸ್ವಲ್ಪ ಕಮ್ಮಿ ಆಗಿದೆ ಅಂತ, ಆದ್ರೆ ನಮ್ಮ ಸಿಎಂ ಅವರು ಹೇಳ್ತಾ ಇದ್ರು ಮುಂದಿನ ತಿಂಗಳಲ್ಲಿ ಸರ್ ಈ ತರ ಮದುವೆ ಆಗುವಂತ ಸಂದರ್ಭ ಬಂದ್ರೆ ನಾನು ಕೂಡ ಹೇಳ್ತೇನೆ ಸಿಎಂ ಅವರವರಿಗೆ ನಾನು ಸಿಎಂ